ह्रीं श्रीं धूं दुर्गायै नमः ಜೈ ಶ್ರೀವಾಸ್ತು. ಚೆನ್ನಲಿಗೆ ಬಂದಿರುವ ಎಲ್ಲರಿಗೂ ನಮಸ್ಕಾರ. ನಾನು ನ್ಯೂಮರಾಲಜಿಸ್ಟ್ ಜೆಮ್ಮಾಜಲಿಸ್ಟ್ ವಾಸ್ತು ಕನ್ಸಲ್ಟೆಂಟ್ ಜೈ ಉಷಾರಾಣಿ. ಈಗ ನಾವು ಜೈ ಶ್ರೀವಾಸ್ತು ಚೆನ್ನಲಲ್ಲಿ ಏನು ನೋಡ್ತೀವಂದರೆ, ಬರೋ ಜೂನ್ 21, 2020 ಭಾನುವಾರ ಸೂರ್ಯಗ್ರಹಣ ಬರ್ತಾ ಇದೆ. ಅದು ಸೂರ್ಯನ ವಾರದಲ್ಲೇ ಬರ್ತಾ ಇದೆ. ಆ ಸೂರ್ಯನ ಗ್ರಹಣದಲ್ಲಿ ಏನು ಮಾಡ್ಬೋದು, ಏನು ಮಾಡಬಾರ್ದು ಅನ್ನೋದರ ಬಗ್ಗೆ ನೋಡೋಣ. ಸುಮಾರು 635 ವರ್ಷಗಳ ನಂತರ ಅದೇ ದಿನ ಅಮಾವಾಸ್ಯೆ ತಿಥಿ 4 ಗ್ರಹಗಳನ್ನು ಒಂದುಗೂಡಿ ಸೂರ್ಯಗ್ರಹಣ, ರಾಹು ಸೂರ್ಯನನ್ನು ಮರೆ ಮಾಡೋದ್ರಿಂದ ಸೂರ್ಯಗ್ರಹಣ ಅಂತ ಹೇಳ್ತೀವಿ. ಆ ಟೈಮಲ್ಲಿ ನಾವು ಏನು ಮಾಡಬೇಕು, ಏನು ಮಾಡಬಾರದು ಅನ್ನೋದ್ರನ್ನು ಮೊದಲು ತಿಳ್ಕೊಳ್ಳೋಣ. ರಾಹು ಬಂದು ವಿಷಗ್ರಹ, ಅಂತಹ ವಿಷಗ್ರಹ ಸೂರ್ಯನನ್ನು ಮರೆ ಮಾಡೋದ್ರಿಂದ ಆ ಟೈಮಲ್ಲಿ ಆ ಪ್ರತಿಬಿಂಬ ನಮ್ಮ ಮೇಲೆ ಬೀಳಬಾರ್ದು, ಮನೆ ಮೇಲೆ ಬೀಳಬಾರ್ದು, ದೇವ್ರ ಮೇಲೆ ಬೀಳಬಾರ್ದು, ದೇವಸ್ಥಾನಗಳಲ್ಲಿ ಬೀಳಬಾರ್ದು ಅಂತ. ಅದನ್ನು ದೇವಸ್ಥಾನಗಳನ್ನು ಕ್ಲೋಸ್ ಮಾಡ್ತೀವಿ. ನಾವು ಮನೆಯಲ್ಲೇ ಇರಬೇಕು, ಮನೆ ಬಿಟ್ಟು ಆದಷ್ಟು ಹೊರಗಡೆ ಹೋಗಬಾರ್ದು. ಈ ಕೆಟ್ಟ ಶಕ್ತಿಗಳ ಪ್ರಭಾವ ಆ ಟೈಮಲ್ಲಿ ಹೆಚ್ಚು ಮಟ್ಟಿಗೆ ಇರುತ್ತೆ. ಒಳ್ಳೆ ಶಕ್ತಿಗಳಿಗಿಂತ ಕೆಟ್ಟ ಶಕ್ತಿಗಳ ಪ್ರಭಾವನೇ ಆ ಟೈಮಲ್ಲಿ ಹೆಚ್ಚು ಮಟ್ಟಿಗೆ ಇರೋದ್ರಿಂದ ಆ ಟೈಮಲ್ಲಿ ನಾವು ಆದಷ್ಟು ಎಷ್ಟೊಂದು ದೇವರ ಮಂತ್ರಗಳನ್ನು ಪಠನೆ ಮಾಡ್ತೀವೋ ಅಷ್ಟಕ್ಕಷ್ಟು ನಮಗೆ ಒಳ್ಳೆಯದು. ಈ ಗ್ರಹಣ ಯಾವಾಗ ಬರುತ್ತೆ ಅಂದರೆ, ಈ ಜೂನ್ 21 ಭಾನುವಾರ 2020 ಅಮಾವಾಸ್ಯೆ ತಿಥಿ ಮೃಗಶಿರ ನಕ್ಷತ್ರದಲ್ಲಿ ಬೆಳಗ್ಗೆ 10:22 ಶುರುವಾಗಿ ಮಧ್ಯಾಹ್ನ 1:40 ಮುಕ್ತಾಯಗೊಳ್ಳುತ್ತೆ. ಈ ಗ್ರಹಣ ಕಾಲದಲ್ಲಿ ಅಡುಗೆ ಮಾಡಬಾರ್ದು. ಯಾಕಂದರೆ ಗ್ರಹಣ ಟೈಮಲ್ಲಿ ನಾವು ಏನು ಮಾಡಿದರೂ ಅದು ವಿಷವಾಗುತ್ತೆ ಅನ್ನುತ್ತಾರೆ ಶಾಸ್ತ್ರ. ಗರ್ಭಿಣಿ ಮಹಿಳೆಯರು ಮೆಟ್ಲ ಮೇಲೆ ಕುತ್ಕೋಬಾರದು, ಉಗುರನ್ನು ಕಚ್ಚಬಾರದು, ಎಲ್ಲೂ ಯಾರೂ ಕೂಡ ನೀರು ಕೂಡ ಕುಡಿದೇ ಇರೋದು ಉತ್ತಮ, ಊಟ ಮಾಡಬಾರ್ದು. ಈ ಟೈಮಲ್ಲಿ ಮನೆ ಬಿಟ್ಟು ಹೊರಗೆ ಹೋಗಬಾರ್ದು. ಹಾಗೆ ಹೊರಗೋದರೆ ಈಗಿರೋ ಕೊರೋನಾ ಥರ ವಿಷ ಜಂತುಗಳ ಹೆಮ್ಮಾರಿನ ಪ್ರಭಾವ ಜಾಸ್ತಿ ಇದ್ದು ಅದು ನಮ್ಮ ಮೇಲೆ ತಾಕಲಿಕ್ಕೆ ಸಾಧ್ಯತೆ ಇದೆ. ಆದ್ದರಿಂದ ಆದಷ್ಟು ಯಾರೇ ಕೂಡ ಮನೆ ಬಿಟ್ಟು ಹೊರಗೆ ಹೋಗಬೇಡಿ. ಆಗ ಹೋಗಬೇಕಾದ ಸಿಚುಯೇಷನ್ ಬಂದರೆ ದರ್ಬೆ ಹುಲ್ಲನ್ನು ಸ್ವಲ್ಪ ಪ್ಯಾಕೆಟಲ್ಲಿ ಇಟ್ಕೊಂಡು ಹೋಗಿ, ಲೇಡೀಸ್ ಆದರೆ ಪರ್ಸಲ್ಲು ಅಥವಾ ಕೈಯಲ್ಲಿ ಕಟ್ಟಿಕೊಂಡು ಹೊರಗೋಗಿ. ಈ ಟೈಮಲ್ಲಿ ದೇವ್ರಿಗೆ ಈಗ ದೇವಸ್ಥಾನಗಳನ್ನು ಏನಕ್ಕೆ ಮುಚ್ತಾರೆ ಗ್ರಹಣದ ಟೈಮಲ್ಲಿ ಅಂದರೆ, ಆ ಸೂರ್ಯ ರಾಹು ಪ್ರತಿಬಿಂಬ ವಿಷದ ಪ್ರತಿಬಿಂಬ ದೇವ್ರ ಮೇಲೆ ಬಿದ್ದು ಆ ದೇವರ ಶಕ್ತಿಗಳು ಕಡಿಮೆ ಆಗತ್ತೆ ಅನ್ನೋದಕ್ಕೋಸ್ಕರ ದೇವಸ್ಥಾನಗಳನ್ನು ಮುಚ್ತಾರೆ. ಈ ದೇವಸ್ಥಾನಗಳಲ್ಲಿ ಈಗ 12 ವರ್ಷಕ್ಕೊಂದ್ಸಲಿ ಕುಂಭಾಭಿಷೇಕ ಅಂತ ಮಾಡ್ತಾರೆ. ಆ ಕುಂಭಾಭಿಷೇಕ ಏನಕ್ಕಂದರೆ, ಆ ದೇವರ ಶಕ್ತಿ ಹೆಚ್ಚು ಮಟ್ಟಕ್ಕೆ ಬರಬೇಕು, ಕಾಸ್ಮಿಕ್ ಎನರ್ಜಿ ಚೆನ್ನಾಗಿ ಆ ದೇವಸ್ಥಾನಕ್ಕೆ ಬರಬೇಕು, ಪಾಸಿಟಿವ್ ಎನರ್ಜಿ ಬರಬೇಕು ಅನ್ನೋದಕ್ಕೋಸ್ಕರ ಕುಂಭಾಭಿಷೇಕ ಮಾಡ್ತಾರೆ. ಅದೇ ಥರ ನಾವು ಸರಿ ನಮ್ಮ ಮನೆಯಲ್ಲಿ ಇರುವ ದೇವರುಗಳಿಗೆ ಶಕ್ತಿ ತುಂಬಬೇಕು. ನಮ್ಮ ಮನೆಯಲ್ಲಿರುವ ದೇವರು ಅತಿ ಶಕ್ತಿಯಾಗಿ ಪವರ್ ಜಾಸ್ತಿ ಆಗಬೇಕಂದ್ರೆ ಈ ಗ್ರಹಣದ ಟೈಮಲ್ಲಿ ನಾವು ಕೂಡ ದೇವರ ಪಠನೆಯನ್ನು ಜಾಸ್ತಿ ಮಾಡ್ಕೋಬೇಕು. ಈ ದರ್ಬೆ ಹುಲ್ಲನ್ನು ಒಸಲಿಗೆ ಮನೆಯಲ್ಲಿ ಎಲ್ಲ ತಿನ್ನುವ ವಸ್ತು ಯಾವುದೇ ಇದ್ದರೂ ಅದೆಲ್ಲಕ್ಕೂ ಹಾಕಿ ಯಾವ ಈ ದರ್ಬೆ ಹುಳಿ ಏನು ಮಾಡತ್ತೆ ಅಂತ ಅನ್ಕೋಬೇಡಿ. ದರ್ಬೆ ಹುಳಿಗೆ ನೆಗೆಟಿವನ್ನು ಅಬ್ಸರ್ವ್ ಮಾಡಿ ಪಾಸಿಟಿವ್ನೆಸ್ ಕೊಡುವಂಥ ಶಕ್ತಿ ಇದೆ. ಇದು ಪ್ರಕೃತಿ ನಿಯಮ, ದೇವರು ನಮಗೆ ಕೊಟ್ಟಿರುವ ವರಪ್ರಸಾದ ಇದು ಒಂದು.
ನಾವು ಯಾವಾಗಲೂ ಪ್ರಕೃತಿ ಜೊತೆ ಕೈ ಜೋಡಿಸಿ ನಮ್ಮ ಜೀವನ ಅನ್ನೋ ದೋಣಿಯನ್ನು ಸಾಗಿದ್ರೆ ಮಾತ್ರ ನಾವು ಸಹ ಜೀವನದಲ್ಲಿ ಎಲ್ಲ ರೀತಿ ಜಯಗೊಳ್ಳಲು ಸಾಧ್ಯ. ಈ ಲೋಕಕ್ಕೆ ಬೆಳಕನ್ನು ಕೊಡುವ ಸೂರ್ಯದೇವನಿಗೆ ಹಾಗು ಬಿಡದಿದ್ದಾಗ ಸಾಮಾನ್ಯ ಮನುಷ್ಯರಾದ ನಾವೆಲ್ಲ ಎಷ್ಟು ಹೇಳಿ ಈ ಟೈಮ್ಗಳಲ್ಲಿ ಮಂತ್ರಗಳನ್ನು ಪಠನೆ ಮಾಡಬೇಕು. ಒಂದು ಸಾರಿ ಪಠನೆ ಮಾಡಿದ್ರೆ ನಾವು ಲಕ್ಷ ಸಾರಿ ಪಠನೆ ಮಾಡಿದ್ದಕ್ಕೆ ಸಮ. ನಾವೆಲ್ಲರೂ ಕೂಡ ಈ ಟೈಮಲ್ಲಿ ದೀಪವನ್ನು ಹಚ್ಚಿ ಮಂತ್ರಗಳನ್ನು ಪಠನೆ ಮಾಡಿದಾಗ ದೇವಸ್ಥಾನದಲ್ಲಿ ಇರೋ ಅಂಥ ದೇವ್ರಿಗೆ ಇರೋ ಶಕ್ತಿ ನಮ್ಮ ಮನೆಯಲ್ಲಿ ಇರೋ ದೇವ್ರಿಗೆ ಕೂಡ ಬರುತ್ತೆ. ಏ ಯಾವಾಗಲೂ ಸರಿ, ಮನೆಯನ್ನು ನೀವು ಗ್ರಹಣದ ಟೈಮ್ ಗ್ರಹಣ ಸ್ಟಾರ್ಟ್ ಮಾಡಿದ ನಂತರ ಒಮ್ಮೆ ಸ್ನಾನ ಮಾಡಿಕೊಳ್ಳಿ. ಸ್ನಾನ ಮಾಡಿ ಆದ ಮೇಲೆ ಈ ಗ್ರಹಣದ ಟೈಮಲ್ಲಿ ಈಗ ನಾನು ಕೊಡುವಂಥ ಮಂತ್ರಗಳನ್ನು ಪಠನೆ ಮಾಡಿಕೊಳ್ಳಿ. ಈ ಟೈಮಲ್ಲಿ ಕಣ್ದೃಷ್ಟಿ, ಮಾಟ ಮಂತ್ರ, ನವಗ್ರಹ ದೋಷ ಏನೇ ಇದ್ದರೂ ಅದೆಲ್ಲ ಕಡಿಮೆ ಆಗತ್ತೆ. ಮನೇಲಿ ಏನಾದರೂ ದುರ್ಶಕ್ತಿಗಳು ಇದ್ದರೂ ಅದೆಲ್ಲ ನಾವು ಮಂತ್ರ ಪಠನೆ ಮಾಡೋದ್ರಿಂದ ಹೊರಗೋಗತ್ತೆ. ಮನೆಯಲ್ಲಿರುವ ಪ್ರತಿ ಒಬ್ಬರು ಕೂಡ ಮಂತ್ರಗಳನ್ನು ಪಠನೆ ಮಾಡ್ಕೋಬೇಕು. ಆ ಟೈಮಲ್ಲಿ ಮಲಗಬಾರ್ದು, ಎಲ್ಲರೂ ಆ್ಯಕ್ಟಿವ್ ಆಗಿರಬೇಕು. ಓದುವ ಮಕ್ಕಳಾದರೆ ಆ ಟೈಮಲ್ಲಿ ಓದ್ಕೋಬೇಕು. ಈಗ ಯಾವ್ಯಾವ ರಾಶಿಯವರು ಪರಿಹಾರ ಮಾಡ್ಕೋಬೇಕು ಅಂತ ಹೇಳಿದರೆ ರೋಹಿಣಿ, ಮೃಗಶಿರ, ಚಿತ್ತ ನಕ್ಷತ್ರ, ಆರ್ದ್ರ ನಕ್ಷತ್ರ, ದಂಶಿಕ ನಕ್ಷತ್ರ, ಈ ನಕ್ಷತ್ರದವರು ಎಲ್ಲರೂ ಈ ಇದನ್ನು ಶಾಂತಿ ಮಾಡ್ಕೋಬೇಕು. ಈಗ ಆ ಟೈಮಲ್ಲಿ ನಾವು ಏನೇನನ್ನು ಮಾಡಬೇಕು, ಯಾವ ಮಂತ್ರ ಹೇಳ್ಕೋಬೇಕು ಅನ್ನೋದನ್ನು ನೋಡೋಣ. ಈಗ ಒಬ್ಬೊಬ್ರಿಗೆ ಒಂದೊಂದು ಬಯಸಿಕೆ ಇರುತ್ತೆ. ನನಗೆ ಚೆನ್ನಾಗಿ ಬಿಸ್ನೆಸ್ ಆಗಬೇಕು, ಹಣ ಚೆನ್ನಾಗಿ ಬೇಕು ಅಂತ ಬೇಕು ಅನ್ನೋರು ಅವರ ಮನೆ ದೇವರು ಅವರ ಇಷ್ಟ ದೇವರ ಮಂತ್ರ ಅದರ ಜೊತೆ ಕುಬೇರ ಲಕ್ಷ್ಮೀ ನಮಃ, ಓಂ ಶುಕ್ರಾಯ ನಮಃ, ಓಂ ಶುಕ್ರದೇವ, ಓಂ ಕುಬೇರ ಲಕ್ಷ್ಮಿ, ನನಗೆ ಬಿಸ್ನೆಸ್ ಚೆನ್ನಾಗಿ ನಡೀಬೇಕು, ನನಗೆ ಧನವನ್ನು ಪ್ರಾಪ್ತಿ ಕೊಡು ಅಂತ ಕಡಿಮೆ ಅಂದರೂ 108 ಬಾರಿಯಾದರೂ ಕಾನ್ಸಂಟ್ರೇಷನ್ ಆಗಿ ಶ್ರದ್ಧೆ ನಿಷ್ಠೆ ಭಕ್ತಿಯಿಂದ ಇದನ್ನು ಈ ಮಂತ್ರಗಳನ್ನು ಆ ಟೈಮಲ್ಲಿ ಹೇಳ್ಕೊಳ್ಳಿ. ಮನೆಯಲ್ಲಿ ಗಂಡ ಹೆಂಡತಿ ಜಗಳ ಕಡಿಮೆ ಆಗಬೇಕು ಅನ್ನೋರು ಅವರ ಮನೆ ದೇವರು ಇಷ್ಟ ದೇವರು ಹೇಳಿ ಓಂ ಅರ್ಧನಾರೀಶ್ವರಿಯೇ ನಮಃ, ಅರ್ಧನಾರೀಶ್ವರಿ ತಾಯಿ, ನಮ್ಮ ಮನೆಯಲ್ಲಿ ಯಾವ ಜಗಳಗಳು ಇಲ್ಲದೆ ಎಲ್ಲವನ್ನು ಕಡಿಮೆ ಮಾಡಿ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಕಾಪಾಡು ಅಂತ ಪ್ರೇ ಮಾಡಿಕೊಳ್ಳಿ. ಈಗ ಮದುವೆ ಆಗಬೇಕು ಅನ್ನೋರು ಅವರ ಮನೆ ದೇವರು ಇಷ್ಟ ದೇವರು ಹೆಸರು ಹೇಳಿ ಅದರ ಜೊತೆ ಓಂ ಗುರುವೇ ನಮಃ, ಗುರು ಭಗವಾನೇ ನನಗೆ ದಯ ತೋರಿ ಬೇಗ ಮದುವೆ ಪ್ರಾಪ್ತಿ ಮಾಡು ಅಂತ ಬೇಡಿಕೊಳ್ಳಿ. ನೀವು ಎಷ್ಟು ಶ್ರದ್ಧೆ ಭಕ್ತಿಯಿಂದ ಆ ಗ್ರಹಣ ಟೈಮಲ್ಲಿ ಬೇಡ್ಕೋತೀರೋ ಅಷ್ಟು ಬೇಗ ನಿಮ್ಮ ಬೇಡಿಕೆಗಳು ನೆರವೇರುತ್ತೆ. ಮಕ್ಕಳಾಗಬೇಕು ಅನ್ನೋರು ಅವರ ಮನೆ ದೇವರು ಅವರ ಇಷ್ಟ ದೇವರು ಹೆಸರು ಹೇಳಿ ಆ ನಂತರ ಓಂ ಕೃಷ್ಣಾಯ ನಮಃ, ಬೆಣ್ಣೆ ಕೃಷ್ಣ ನಿನ್ನ ಥರ ಒಂದು ಪುಟಾಣಿ ಮಗುವನ್ನು ಬೇಗ ನನಗೆ ಕೊಡು ಅಂತ ಬೇಡಿಕೊಳ್ಳಿ. ರೋಗಬಾಧೆ ಇರೋರು ಮನೆ ದೇವರ ಹೆಸರು ಇಷ್ಟ ದೇವರ ಹೆಸರು ಹೇಳಿ ಓಂ ಚಂದ್ರಾಯ ನಮಃ, ಓಂ ಧನ್ವಂತ್ರಿಯೇ ನಮಃ, ನನ್ನ ರೋಗಬಾಧೆಯನ್ನು ವಾಸಿ ಮಾಡು ಅಂತ ಬೇಡಿಕೊಳ್ಳಿ. ದೇವರನ್ನು ಕೇಳ್ಕೊಳ್ಳೋದು ಮಂತ್ರಗಳು ಹೇಳ್ಕೊಳ್ಳೋದು ನಮ್ಮ ಕರ್ತವ್ಯ, ಕೇಳಿದ್ದನ್ನು ಕೊಡೋದು ದೇವರ ಕರ್ತವ್ಯ. ಈ ಜೈ ಶ್ರೀ ವಾಸ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ ಪ್ರತಿಯೊಬ್ಬರಿಗೂ ಕೂಡ ನನ್ನ ತಾಯಿ ಆ ದುರ್ಗಾದೇವಿ ಸುಖ ಶಾಂತಿ ನೆಮ್ಮದಿ ಎಲ್ಲವನ್ನು ಕೊಟ್ಟು
ಕಾಪಾಡಲಿ ಅಂತ ನಾನು ಕೂಡ ಪ್ರೇ ಮಾಡ್ಕೋತೀನಿ. ಇದನ್ನೆಲ್ಲ ಮಂತ್ರಗಳೆಲ್ಲ ನಿಮ್ಮ ಕೈಯಲ್ಲಿ ಹೇಳ್ಕೊಳ್ಳೋಕ್ಕಾಗಲ್ಲ ಅಂದರೆ ಅಟ್ಲೀಸ್ಟ್ ಆ ಟೈಮಲ್ಲಿ ಟಿ ವಿಯಲ್ಲಾದರೂ ಮೊಬೈಲಲ್ಲಾದರೂ ಆ ದೇವರ ಮಂತ್ರಗಳನ್ನು ಹಾಕಿ ಕೇಳ್ಕೊತಾ ಇರಿ. ನಿಮ್ಮ ಫುಲ್ ಫ್ಯಾಮಿಲಿ ಅವರು ಸಹ ಇದನ್ನು ಮಾಡಿದರೆ ಕೇಳಿದರೆ ನಿಮ್ಮ ಬೇಡಿಕೆ ಬೇಗ ನೆರವೇರುತ್ತೆ. ಥ್ಯಾಂಕ್ ಯು ಆಲ್, ಗುಡ್ ಲ್ಯಾಕ್. Oh.